ಸಾವಿತ್ರಿನ ನನ್ನ ಹೆಂಡತಿ ಅಂತ ಕಲ್ಪಿಸ್ಕೊಳಕ್ಕಾಗಲ್ಲ. ನಾನು ಅವಳನ್ನ ಆ ದೃಷ್ಟಿಲಿ ಯಾವತ್ತೂ ನೋಡೇ ಇಲ್ಲ. ನೀನು ಪ್ರಯತ್ನ ಮಾಡಲೇಬೇಕು ನರಸಿಂಹ. ಹೇಗೆ? ಏನೇನೋ ಕಲ್ಪಿಸ್ಕೊಂಡು ಮೈ ಮರೆಯೋದಕ್ಕೆ ನನಗೇನು ಮದುವೆ ವಯಸ್ಸಾ? ನರ್ಮದನ್ ಕುಂಕುಮನ ಸಾವಿತ್ರಿ ಅಣಿಯಲ್ಲಿ ಕಲ್ಪಿಸ್ಕೋ. ನರ್ಮದನ್ ಮುತ್ತೈದೆತನನ ಸಾವಿತ್ರಿಯಲ್ಲಿ ಕಂಡುಕೋ. 2 ಸಲ ಅದೃಷ್ಟ ಚೆನ್ನಾಗಿತ್ತು, 3ನೇ ಸಲನೂ ಹಾಗೆ ಇರುತ್ತೆ ಅಂತ ಹೇಳಕ್ಕಾಗಲ್ಲ ಅಲ್ವಾ? ಆದ್ರೆ ಅತ್ತೆ, ಈ ವಿಷಯದಲ್ಲಿ ಅವಳು ಇಷ್ಟನ್ನು ಮುಖ್ಯ ಆಗುತ್ತೆ, ಅರ್ಥ ಮಾಡ್ಕೋ. ನೀನು ಅನಗತ್ಯವಾಗಿ ತಲೆ ಬಿಸಿ ಮಾಡ್ಕೋತಾ ಇದೀಯ. ನಾವೇನ್ ಸಾವಿತ್ರಿಗೆ ಬಲವಂತವಾಗಿ ಮದುವೆ ಮಾಡ್ತಾ ಇಲ್ಲ. ಮೊದಲು ನೀನು ಸಾವಿತ್ರಿಯಲ್ಲಿ ಹೆಂಡತಿನ ಕಂಡುಕೋ, ಎಲ್ಲ ಸರಿ ಹೋಗುತ್ತೆ. ಗಣೇಶನ್ ಸ್ಕೂಲಿಗೆ ಸೇರಿಸ್ತೀನಿ ಅಂದಿದ್ರಲ್ಲ, ಏನಾಯ್ತು? ಆಗುತ್ತೆ, ಎಲ್ಲ ಆಗುತ್ತೆ. ಮತ್ತೆ ನಿಂದೇನು? ನಂದೇನು? ನಂದೇನು ಅಂದ್ರೆ ಮದ್ವೆ ಆಗೋದು. ಮದ್ವೆನಾ? ಏನು ಮಾತೇ ಆಡ್ತಿಲ್ವಲ್ಲ? ನಾಚಿಕೆನಾ? ನನಗೆ ಮದ್ವೆನಾ? ಹೋಗಿ ಅಮ್ಮ, ನಿಮ್ಮನೇಲೇ ಇದ್ಬಿಡ್ತೀನಮ್ಮ. ನೀವೆಲ್ಲ ಇದ್ದೀರಲ್ಲ. ಇದ್ಬಿಡ್ಬೋದು, ಆದ್ರೆ ಹೀಗಲ್ಲ, ಮದುವೆ ಮಾಡಿಕೊಂಡು. ಅರ್ಥ ಆಗ್ಲಿಲ್ಲ ಅಲ್ವಾ? ನನ್ನ ವಯಸ್ಸಿನ ಮೇಲೆ, ನನ್ನ ಅನುಭವದ ಮೇಲೆ ನಂಬಿಕೆ ಇಡು. ನಾನು ಏನೇ ಮಾಡಿದ್ರೂ ನಿನ್ನ ಒಳ್ಳೇದಕ್ಕೆ. ಗೊತ್ತಾಯ್ತಾ? ನೀವೇನ್ ಮಾಡ್ತಿದ್ದೀರಿ ಇಲ್ಲಿ? ಏನಿಲ್ಲ ಸುಮಿತ್ರಾ, ನಂದೊಂದು ಬುಕ್ ಕಳೆದೋಗಿದೆ, ಹುಡುಕ್ತಿದ್ದೆ. ನೀವು ನನ್ನ ರೂಮಿಗೆ ಬಂದು ಹುಡುಕಕ್ಕೆ ನಾನು ಯಾವತ್ತು ನಿಮ್ ಬುಕ್ ತಗೊಂಡಿದ್ದೀನಿ? ಈಗ ಏನಾಯ್ತು? ನಾನು ಇಲ್ಲಿ ಬಂದು ನೋಡಿದ ತಪ್ಪ? ಇದು ನಂದು ಮನೆ, ಅದರಲ್ಲೂ ನಾನು ಈ ಮನೆ ಹಿರಿ ಸೊಸೆ. ನನಗೆ ಈ ಮನೆಯಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡೋ ಅಧಿಕಾರ ಇದೆ, ಗೊತ್ತಾಯ್ತಾ? ಆಲಿಯಾ ಅಕ್ಕ ನಮ್ಮ ರೂಮಿಗೆ ಬಂದು ಮಂಚದ ಕೆಳಗೇನೋ ಹುಡುಕ್ತಾ ಇದ್ರು. ಏನು ಹುಡುಕ್ತಿದ್ದೀರಾ ಅಂತ ಕೇಳಿದಕ್ಕೆ ಪುಸ್ತಕ ಅಂದ್ರು. ನಂಗನ್ಸುತ್ತೆ ಅವ್ರೇನೋ ಕೆಟ್ಟದ್ ಮಾಡೋದಕ್ಕೆ ನಮ್ಮ ರೂಮಿಗೆ ಬಂದಿದ್ರು ಅಂತ. ಹೌದಾ? ಅವ್ರಿಗೆ ನಮ್ಮ ಮಗು ಮೇಲೆ ಕಣ್ಣೂರಿ, ಅದಕ್ಕೆ ಮಾಟ ಗೀಟ ಏನಾದ್ರು ಮಾಡಿಸಿ ನಿಂಬೆ ಹಣ್ಣು ತಾಯ್ತಾ ಏನಾದ್ರು ಇಟ್ಟಿದಾರೇನೋ ಅಂತ ಹುಡುಕ್ತೆ. ಏನಾದ್ರು ಸಿಕ್ತಾ? ನಂಗೇನು ಸಿಗ್ಲಿಲ್ಲ ರೀ. ಅವಳು ಯಾಕೆ ಬಂತಿದ್ಲು ನಮ್ಮ ರೂಮ್ಗೆ? ನಾನು ಸಾವಿತ್ರಿ ತಲೆಯಲ್ಲಿ ಲಗ್ನದುಳ ಬಿಟ್ಟಿದ್ದೀನಿ. ಅಲ್ಲಿಗೆಲ್ಲ ಸರಿ ಹೋಯ್ತಲ್ಲ, ಇನ್ನು ವಿಶ್ವ ಹಸೆಮಣೆ ಏರೋದೊಂದೇ ಬಾಕಿ. ಅಲ್ಲಿವರೆಗೂ ಅವನ್ನ ತಯಾರು ಮಾಡಿ. ಸಾವಿತ್ರಿಗೆ ವಿಶ್ವನ್ ಬಗ್ಗೆ ಆಸಕ್ತಿ ಇಲ್ಲ, ಅವಳು ಮದುವೆ ಬಗ್ಗೆ ಯೋಚನೆನೇ ಮಾಡಿರ್ಲಿಲ್ಲ ಅನ್ಸುತ್ತೆ. ನೀವೀಗ ಅವಳ ತಲೆಯಲ್ಲಿ ಹುಳ ಬಿಟ್ಟಿದ್ದೀರ ತಾನೆ, ಅದು ತನ್ನ ಪಾಡಕ್ಕೆ ತಾನು ಕರ್ಕೊಂಡು ಹೋಗುತ್ತೆ ಬಿಡಿ. ನಮಗೀಗ ಸಾವಿತ್ರಿ ಮದುವೆಗೆ ತಯಾರಾಗೋದು ಮುಖ್ಯ. ಅದಕ್ಕೆ ನಾನು ಏನ್ ಬೆಲೆ ತೆರೋದಕ್ಕೂ ಸಿದ್ಧವಾಗಿದ್ದೀನಿ. ಮೊದಲು ಸಾವಿತ್ರಿ ಅಪ್ಪ ಅಮ್ಮನ್ನ ಹುಡುಕಿಸು. ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದೀನಿ, ಬರ್ತೀನಿ. ಸಾವಿತ್ರಿ